Hi everyone, Assalamu alaikum. Welcome back to my YouTube channel. ಇಂದത്തെ ವ್ಲಾಗ್ ಅವರು ಟೂರ್ ವ್ಲಾಗ್. ಆಲ್ ಟೈಮ್ ನಂಗೆ ಈಗ ನಮ್ಮ ಪ್ಲೇಸಸ್ಗೆಲ್ಲ ಸುತ್ತೋಗಿ ಪೋಂಡ. ಶಾಸ್ ಪೇಪರ್ ಲಾಸ್ಟ್ ಟೈಮ್ ನಂಗೆ 3 ಸ್ಟೇಟ್ ಟೂರ್ போய்த்திನ್ನ ಅದು ನಂಗೆ ತಮಿಳ್ನಾಡು ವಯನಾಡು പിന്നെ ಹೊಸಪೇಟೆ ಅಪ್ಪ ನಂಗೆ ನಿರ್ಚಿಟ್ಟಿನ ನೆಕ್ಸ್ಟ್ പോണ്ടെങ്കിൽ ನಂಗೆ ഇങ്ങനെ പോണ്ടേ ಬೇಡ ചൊന്നേ ನಂಗೆ ഒരു ಪ್ಲೇಸ್ നോക്കിയിട്ട് ಇನ್ನೊಂದು ಪ್ಲೇಸ್ಗೆ പോയിട്ട് നോക്കിയിട്ട് ಬರುമ്പോൾ ನಂಗೆ ಫುಲ್ ಟಯರ್ಡ್ ಆಯ್ತು ಇಕ್ಕರ ಅಪ್ಪ ನೆಕ್ಸ್ಟ್ ನಂಗೆ പോണ്ടെങ്കിൽ ഒരു ರೆಸಾರ್ಟ್ എടുത്തിട്ട് അവിടെ സ്റ്റേ ആയിട്ട് ഫുൾ എൻജോയ്മെന്റ് ആക്കിയിട്ട് അങ്ങനെ പോയി ചെന്ന് ഈ പട്ട ನಂಗೆ ಫುಲ್ ಫ್ಯಾಮಿಲಿ പോയിಡೆ நாங்கள் ஏது ரெசார்ட்டுக்கு போயா அவட ಎಂದ್ರಲ್ಲ ಫೆಸಿಲಿಟಿ ಇಂತು ಔಟ್ಡೋರ್ ಇಂಡೋರ್ ಗೇಮ್ ಏದಿಂತು ಫುಡ್ ಎಂದ್ರಿಂತು ನಂಗೆ ಎತ್ರ ಖರ್ಚಾಯ್ತು ಎಲ್ಲ ಡೀಟೇಲ್ ವೀಡಿಯೋ ಇದ್ಲುಂಡು ಸ್ಕಿಪ್ ಹಾಕೊಂಡು ನೋಕೋರು ಅದಕ್ಕೆ ಮುನ್ನ ನನ್ನ ಚಾನಲ್ ಆರೆಂಗೆ ಸಬ್ಸ್ಕ್ರೈಬ್ ಹಾಕೊಂಡು ವೀಡಿಯೋ ನೋಕ್ರಂತ ಹೆಂಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಅವರುಂಟ ಹೆಂಗೆ ಸಬ್ಸ್ಕ್ರೈಬ್ ಹಾಕೋರು ಒಟ್ಟು ಒಲ್ಲ ಬೆಲ್ ಬಟನ್ ಪ್ರೆಸ್ ಹಾಕೋರು ನಂಗೆ ಪೋಯ ರೆಸಾರ್ಟ್ ಬರ್ಡ್ ಆಫ್ ಪ್ಯಾರಡೈಸ್ ಅಂತ ಕುಶಲ್ನಗರ್ತ್ಲು ನಂಗೆ ಅವತ್ರೋ ಪರ್ತೇರೆ ಸುಬೈ ನಿಸ್ಕರ್ಚಿತ್ತು ನಂಗೆ ಕುಶಲ್ನಗರ್ಗೆ പോയിട്ട് ರೀಚ್ ಆಂಬೊತ್ತಿಗೂ 11:30 ಆಯ್ತಿಂತು ನಂಗೆ ಎಪ್ಪೋലും ಫ್ಯಾಮಿಲಿ ಇಂಗನೆ ಟೂರ್ ಪೋಂಡೆಂಗ್ ಇಂಗನೆ ಅಂತಾಕ್ಷರಿ ಎಲ್ಲ ಕಲ್ಚೆ ಉಂಟು ತೆಲೆ ಎಂಜಾಯ್ಮೆಂಟ್ ಸುಬೈತು ಬ್ರೇಕ್ಫಾಸ್ಟ್ ನಂಗೆ ಮಡಿಕೇರಿಲೆ ಅಗಸ್ತ್ಯ ಚೋಲ್ಡರ್ ಹೋಟೆಲ್ ತಿಂಡಿತ್ತು ನಂಗೆ ರೆಸಾರ್ಟ್ಗೆ പോയിಡೆ ಈ ಹೋಟೆಲ್ ನಂಗೆ ರೈಸ್ ಬಾತ್ പിന്നെ ಇಡ್ಲಿ ಕಾಫಿ ವಡ അങ്ങനത്തെದೆಲ್ಲ ಆರ್ಡರ್ ಹಾಕಿ ತಿನ್ನ ಮಾತ್ರ ಫುಡ್ಡಲ್ಲಿ ಅಷ್ಟೊಂದೊರು ಟೇಸ್ಟ್ ಏನು ಇಲ್ಲ ಅಂತ ಓಕೆ ಅಂತ ಅಪ್ಪ ನಂಗೆ ಬ್ರೇಕ್ಫಾಸ್ಟ್ ಎಲ್ಲ ತಿಂಡಿತ್ತು പോകുമ്പോഴത്തേಗೂ 11:30 ಆಯ್ತಿಂತು ರೆಸಾರ್ಟ್ പോയിട്ട് ರೀಚ್ ಆಂಬೊತ್ತಿಗೂ ನಂಗೆ ಒಟ್ಟಿಗೆ 20 ಮೆಂಬರ್ಸ್ പോയിತ್ತಿನ ರೆಸಾರ್ಟ್ಗೆ ಅದ್ರಲ್ಲಿ 12 ಬೆಲ್ಲಿಯಂಗ 8 ಮಕ್ಕ ಒಟ್ಟಿಗೆ 20 ಆಳು ಇಪ್ಪ ಕ್ರಿಸ್ಮಸ್ പിന്നെ ನ್ಯೂ ಇಯರ್ ಸೀಸನ್ ಆಯ್ದುಕೊಂಡು ನಂಗೆ ರೆಸಾರ್ಟ್ ಕಿಟ್ಟೋಗುಂತಿಲ್ಲ ಕಷ್ಟ ಆಯಿತು ಮಿಂತು ಫೈನಲಿ ನಂಗೆ ಕುಶಲ್ನಗರ್ಲು ರೆಸಾರ್ಟ್ ಕಿಟ್ಟಿಯೆ ನಂಗೆ ಫಸ್ಟ್ಗೆ ಚಿಕ್ಕಮಂಗ್ಳೂರ್ಲು ರೆಸಾರ್ಟ್ ನೋಡ್ಕೊಂಡು ತಿನ್ನ ಅವ್ಳು ನಂಗೆ ಹೋಗಿಟ್ಟಿತ್ಲೆ ಎಲ್ಲ ಫುಲ್ ಆಯ್ತಿಂತು അങ്ങനെ ಲಾಸ್ಟ್ಗೆ ನಂಗೆ ಕುಶಲ್ನಗರ್ಲು ಒಂದು ಕಿಟ್ಟಿತ್ತು ಈ ರೆಸಾರ್ಟ್ರೆ ಎಂಟ್ರೆನ್ಸ್ ವ್ಯೂ ಇಂಗನುಂಡು ನಂಗೆ ಕಾರ್ ಬೆನೆಂಗೆ ಊಡಂ ಪಾರ್ಕಿಂಗ್ ಹಾಕ ಇಲ್ಲೇ ನಂಗೆ ರೂಮ್ ಕಿಟ್ರಲ್ಲಿ ಆ ಊಡಂ ನಂಗೆ ಪಾರ್ಕಿಂಗ್ ರೋ ವ್ಯವಸ್ಥೆ ಉಂಡು ನಂಗೂ ಸ್ಟೇ ಆಗೋಗು ಕಿಟ್ಟಿರೋ ಒಂದು ವಿಲ್ಲ പിന്നെ ഒരു ಪಾರ್ಟಿ ಹಾಲ್ ಇದರ ಒಳಗೆ ನಂಗೂ 3 ಬೆಡ್ರೂಮ್ ಉಂಡು ಜಂಡ್ ಡಬಲ್ ಒಂದು ಸಿಂಗಲ್ പിന്നെ ഒരു ಹಾಲ್ പിന്നെ ഒരു ಬಾಲ್ಕನಿ പിന്നെ ಜಂಡ್ ಬಾತ್ರೂಮ್ ಚೊಮ್ಮೆ ಬೆಲ್ಲಿಯ ರೆಸಾರ್ಟ್ ನಂಗೂ 20 ಮೆಂಬರ್ಸ್ಗೆ 35,000 ಆಯಿರು ಇನ್ಕ್ಲೂಡು ಜಾವ್ತೆದು ಸುಬೈತು ಫುಡ್ಡು ಉಚ್ಚತೆ ಫುಡ್ ಬೆನೆಂಗೆ ಅಂಗಮೆ അവിടെ ರೆಡಿಯಾಗಿ ತಂಡಾರು ಅದು ಬೇರೆಮೆ പിന്നെ 24 hours ಹಾಟ್ ವಾಟರೇ ವಿಲ್ಲತ್ತು ಫ್ರಂಟ್ಲು ಫುಲ್ ಇಂಗನೆ ಉಂಡು പിന്നെ ನಮಗು ವಿಲ್ಲಂ ಪಾರ್ಟಿ ಹಾಲ್ ಒಟ್ಟಿಗೆ ಕಿಟ್ಟಿರಲ್ಲ ಪಾರ್ಟಿ ಹಾಲ್ ಪೋಣೆಂಗೆ ತಿಲ್ಲಂಗ ಕೀಲ್ ಪೋನು ಊಡೆ ನಂಗೋಗು ಕಾಫಿರ ತೋಟ
ಕೋಡ್ ಪುಲಿರ್ದು ಪಿನ್ನ ಜೋಲತ್ತೆ ತೋಟ ಪಿನ್ನ ಚೊಮ್ಮೆ ಮರ ಎಲ್ಲ ಮಿಂತು. ಪಾರ್ಟಿ ಹಾಲ್ ನಂಗೋಗು 7 ಬೆಡ್ ಇಂತು ಪಿನ್ನ ಜಂಡ್ ಬಾತ್ರೂಮ್ ಇನ್ನಿಟ್ಟು ಚೊಮ್ಮೆ ಬೆಲ್ಲಿ ಇಂತು. ಪಾರ್ಟಿ ಹಾಲ್ಡೆ ಅಪ್ಪರ್ತು ನಂಗೋಗು ಜೋಲತ್ತೆ ತೋಟ ಉಂಡು ಪಿನ್ನ ನಂಗೋಗು ಆ್ಯನಿವರ್ಸರಿ ಪಿನ್ನ ಬರ್ತ್ಡೇ ಎಲ್ಲ ಸೆಲೆಬ್ರೇಷನ್ ಆಕ್ರೆಂಗು ಬೇರೆ ಮೇ ಪ್ಲೇಸ್ ಉಂಡು. ಪಿನ್ನ ವುಡನ್ ಬೆಡ್ರೂಮ್ಸ್ ಮುಂಡು ಪಿನ್ನ ನಂಗೋಗು ಮರ್ತೆ ಮೇಲೆಲ್ಲ ಬೆಡ್ರೂಮ್ಸ್ ಎಲ್ಲ ಮುಂಡು. ಮರ್ತೆ ಮೇಲಿನ ರೂಮ್ ನಂಗೆ ಎಂಗನುಂಡು ಚಂದ ನೋಕ ಚಂದ ಪೋಯ ಅದು ನಲ್ಲುಂಡು ರೂಮು. ಸ್ಟೆಪ್ ಹತ್ತಿತ್ತು ಮೇಲ್ ಪೋಂಬತ್ತಲ್ಲಿ ಪೇಡಿ ಆಯ್ತು ಚೊಂದ ಹಿಂಗೆ ಜನ್ ಮುಂದೆ ಸ್ಟೆಪ್ ಎಲ್ಲ ಕಟ್ಟಾಯ್ತುಂಡು. ಇದ್ರ ಮೇಲೆ ಜಂಡ್ ಬೆಡ್ರೂಮ್ ಉಂಡು. ಫಸ್ಟ್ ಕಿಟ್ಟು ರೂಮ್ಲ 6 ಮಿಲ್ಲ ಅಂತ ಅದ್ರ ಅಪರ್ತೋರ್ ರೂಮ್ ಉಂಡು ಅದ್ಲ ಆಲ್ರೆಡಿ 6 ಐನಾರು ಲಗೇಜ್ ಎಲ್ಲ ಬೆಚ್ಚಿತ್ತು ಹಂಗೆ ಪರ್ತು ಪೋಯ್ ತಿನ್ನಾರು. ಹಂಗೆ ನಂಗೆ ಫಸ್ಟಿನ ರೂಮ್ರು ತೆಲ್ ವೀಡಿಯೋ ಹಾಕಿತ್ತು ಬನ್ನ. ರೂಮ್ಡೆ ಎಲ್ಲ ವೀಡಿಯೋ ಹಾಕಿದ್ದು ಕೀಲ್ ಬರ್ಮೋ ನಂಗೆ ಅದೇ ಸೈಡ್ಲ ಕೋಡ್ ಪುಲಿ ಇಡು ಮರ ಮಿಂತು ಅಪ್ಪ ಆಲ್ಮೋಸ್ಟ್ ಎಲ್ಲರಿಗೂ ಪುಲಿ ಎಲ್ಲರಿಗೂ ಇಷ್ಟ ಮಿಕ್ಕರಲ್ಲೇ ಹಂಗೆ ನಾ ಕೋನಿತ್ತು ಪುಲಿ ಎಲ್ಲ ತಿಂದಿತ್ತು. ನೆಕ್ಸ್ಟ್ ನಂಗೆ ಉಚ್ಚತೆ ಫುಡ್ ರೆಡಿ ಆಯ್ತಿಂತು ಹಂಗೆ ನಂಗೆ ಉಚ್ಚತೆ ಚೋರೆಲ್ಲ ಉಂಡಿತ್ತು. ನೆಕ್ಸ್ಟ್ ಸ್ವಿಮ್ಮಿಂಗ್ ಪೊಂಡೆಂಗ್ ಇಲ್ಲಂಗೆ ಗೇಮ್ ಎಂದು ಹಾಕ್ರೆಂಗ್ ನೆಕ್ಸ್ಟ್ ಹಾಕಂಟು ಫಸ್ಟ್ ಚೋರುಣ್ಣ ಅಂಟು ಚಂದ ಪೋಯ. ಚೋರು ನೋವು ನಂಗೆ ಬೆಲ್ಲಿ ಅವರು ಡೈನಿಂಗ್ ಹಾಲ್ ಮುಂಡು ಪಿನ್ನ ಉಚಿತ ಫುಡ್ ನಂಗೆ ವೆಜ್ ಉಂಟು ಚಂತಿನ ಹಂಗೆ ವೆಜ್ ಫ್ರೈಡ್ ರೈಸ್ ನಾನ್ ವೆಜ್ ಪೇನಿಂಗ್ ನಾನ್ ವೆಜ್ ಆರ್ಡ್ರ್ ಹಾಕ ನಂಗೆ ವೆಜ್ ಫ್ರೈಡ್ ರೈಸ್ ಆರ್ಡ್ರ್ ಹಾಕಿ ತಿನ್ನ ಅದ್ರ ಇಪ್ಪರ್ತೆ ನಂಗೆ ಹೋಗು ಸ್ವಿಮ್ಮಿಂಗ್ ಪೂಲ್ ಮುಂಡು. ಅವ್ರದ್ದು ಫುಡ್ಡೆಲ್ಲ ನಲ್ಲೋ ಇಂತು ಫ್ರೈಡ್ ರೈಸು ಮಂಗನ ಮೇ ನಲ್ಲೋ ಟೇಸ್ಟ್ ಇಂತು ಪಿನ್ನ ಅವ್ರತ್ತೆ ಸ್ಟಾಫಂಗ ಸಹ ನಲ್ಲೋ ಟ್ರೀಟ್ ಹಾಕಿ ಉಂಟು ಮಿನ್ನಾರು. ಚೋರೆಲ್ಲ ಉಂಡುಟ್ಟು ಅದ್ರ ಇಪ್ಪರ್ ಸೈಡ್ ಸ್ವಿಮ್ಮಿಂಗ್ ಪೂಲ್ ಇಂತು ಹಂಗನೆ ಸ್ವಿಮ್ಮಿಂಗ್ ಪೂಲ್ಡು ವೀಡಿಯೋ ಹಾಕಿತ್ತು ಬರಂಟು. ಸ್ವಿಮ್ಮಿಂಗ್ ಪೂಲ್ ಮಂಗನ ಮೇ ಚೊಮ್ಮೆ ಬೆಲ್ಲಿಯು ಇಂತು ಸ್ವಿಮ್ಮಿಂಗ್ ಪೂಲು ಮಕ್ಕೋಗು ಬೇರೆ ಬೆಲ್ಲಿ ಅಂಕು ಬೇರೆ ಹಂಗನೆ ಮೇ ಇಂತು. ಪಿನ್ನ ಅದ್ರ ಇಪ್ಪರ್ ಸೈಡ್ ಬಂದಂಗೆ ಟೆಂಟ್ ಹೌಸ್ ಮೆಲ್ಲ ಮಿಂತು. ஒரு சைடில் நாங்கள் 4 ಟೆಂಟ್ ಹೌಸ್ ಉಂಡು ಅದ್ರ ಮುಟ್ಟಮೆ ನಂಗೆ ವಾಶ್ರೂಮ್ ಎಲ್ಲ ಉಂಡು. ಪಿನ್ನ ಟೆಂಟ್ ಹೌಸ್ ಅಪರ್ತ್ ಪೋಂಡೆಂಟ ಹೆಂಗೆ ಪೊಲ ಎಲ್ಲ ಉಂಡು ನಲ್ಲವರು ವ್ಯೂ ಕಿಟ್ರು. ನೆಕ್ಸ್ಟ್ ನಂಗೆ ಟೈಮ್ ವೇಸ್ಟ್ ಹಾಕ್ರೆ ಬ್ಯಾಂಡ ಚಂತ ಗೇಮ್ಸ್ ಎಲ್ಲ ಸ್ಟಾರ್ಟ್ ಹಾಕಂಟು ಹಂಗನೆ ಗೇಮ್ಸ್ ಸ್ಟಾರ್ಟ್ ಹಾಕ್ಯ. ಹಂಗನೆ ಫಸ್ಟಿಗೆ ಕ್ರಿಕೆಟ್ ಕಲ್ಚ ಕ್ರಿಕೆಟ್ ನಲ್ಲ ಜಾಲಿ ಐತಿಂತು. ನೆಕ್ಸ್ಟ್ ನಂಗೆ ಲಗೋರಿ ಕಲ್ಚ ಲಗೋರಿ ಎಲ್ಲ ನಂಗೆ ಸ್ಕೂಲ್ ಟೈಮ್ಲೆಲ್ಲ ಕಲ್ಚೊಂಡು ತಿನ್ನಿದ್ದು ಐಪಿನೆಲ್ಲ ಕಲ್ಚಿತ್ತ ಮಿಕ್ಕಲ್ಲ ಹಂಗೆ ಲಗೋರಿ ಎಲ್ಲ ಕಲ್ಚಿತ್ತು. ನೆಕ್ಸ್ಟ್ ನಂಗೆ ಅಂದ್ರೆ ಮರಿ ಅದು ಕಲ್ಚ ಪಿನ್ನ ಥ್ರೋ ಬಾಲ್ ಪಿನ್ನ ಶಟ್ಲ್ ಹಂಗನ ಚೊಮ್ಮ ಕಲೆ ಎಲ್ಲ ಮಿಂತು. ಗೇಮ್ಸ್ ಎಲ್ಲ ನಂಗೋಗು ಎಂಜಾಯ್ಮೆಂಟ್ ಆಯ್ತಿಂತು ಪಿನ್ನ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಹಾಕೋಗು ಎಂಜಾಯ್ಮೆಂಟ್ ಹಾಕೋಗು ನಲ್ಲವರು ಪ್ಲೇಸ್ ಆಯ್ತಿಂತು. ಈ ಗೇಮ್ಸ್ ಎಲ್ಲ ಮೊತ್ತಿಗೆ 5:30 ಗಂಟೆ ಆಯ್ತಿಂತು ಪಿನ್ನ ನಂಗೆ ಸ್ವಿಮ್ಮಿಂಗಿಗೆ போயிட்டு ಅವಿಡತ್ತೆಲ್ಲ ಟೈಮ್ ಸ್ಪೆಂಡ್ ಹಾಕಚ್ಚಂತ ಸ್ವಿಮ್ಮಿಂಗಿಗೆ ಪೋಯ.
ಸ್ವಿಮ್ಮಿಂಗ್ ಪೂಲ್ ನಂಗೆ നല്ല ಎಂಜಾಯ್ಮೆಂಟ್ ಮಾಕಿ ತಿನ್ನ ಸ್ವಿಮ್ಮಿಂಗ್ ಪೂಲ್ ಡೋರು ಫಾಲ್ಟ್ ಚೆಂದಿಂಗ್ ಸ್ವಿಮ್ಮಿಂಗ್ ಪೂಲ್ ಡೋ ಮಿಡ್ಲ್ ಡೋರು ಟೈಲ್ಸ್ ಕಟ್ ಐತಿಂತು ಅದು ಚೊಂದಿಂಗ್ ಚೊಮ್ಮ ಹೈಟ್ ರಂಗ ಹಿಂಗೆ ತುಳ್ಳಿತ್ತು ಸ್ವಿಮ್ಮಿಂಗ್ ಪೋಂಬತ್ತುಗು ಅದು ಕಾಲು ಗಡಿಕ್ಕಿರದು ನಂಗೆ ಹೋಗೋ ಆ ಎಕ್ಸ್ಪೀರಿಯನ್ಸ್ ಆಯಿತು ಮಿಂತು ಹಂಗನೆ 1 hour ನಂಗೆ ಸ್ವಿಮ್ಮಿಂಗ್ ಪೂಲ್ ಎತ್ತೆಲ್ಲ ಟೈಮ್ ಸ್ಪೆಂಡ್ ಹಾಕಿತ್ತು ನೆಕ್ಸ್ಟ್ ನಂಗೆ ಫೈರ್ ಕ್ಯಾಂಪ್ ಇಂತು ಹಂಗನೆ ಅದಕ್ಕೆ ರೆಡಿ ಆಯ್ತು ಬರೋ ಚೆಂತು ಫ್ರೆಶ್ ಅಪ್ ಹೋಗು ಪೋಯ ಫ್ರೆಶ್ ಅಪ್ ಎಲ್ಲ ಆಯ್ತು ಬರ್ಮತ್ತಗು ಫೈರ್ ಕ್ಯಾಂಪ್ ರೆಡಿ ಆಯ್ತಿಂತು ಹಂಗೆ ನಾವು ತೆಲ್ನೆ ಅರೇಂಜ್ನಟ್ಟು ಅವ್ರು 8 ಗಂಟೆ ಮತ್ತಗು ಜಾವತ್ತೆ ಫುಡ್ ಬಂತು ಹಂಗೆ ಫುಡ್ಡೆಲ್ಲ ತಿಂದಿತ್ತು ನೆಕ್ಸ್ಟ್ ನಂಗೆ ಮ್ಯೂಸಿಕಲ್ ಚೇರ್ ಗೇಮ್ ಹಾಕಂಟು ಹಂಗೆ ಫುಡ್ ತಿಂದು ಬಂದಿಟ್ಟು ಮ್ಯೂಸಿಕಲ್ ಚೇರ್ ಗೇಮ್ ಹಾಕ್ಯ ಫ್ಯಾಮಿಲಿ ನಂಗೆ ಟೈಮ್ ಸ್ಪೆಂಡ್ ಹಾಕೋಗು ಇದವರು ನಲ್ಲೋ ಪ್ಲೇಸ್ ಆ ಪಾರ್ಕ್ ಹೆಂಗೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಹಾಕೋನು ಎಂಜಾಯ್ಮೆಂಟ್ ಹಾಕೋನು ಉಂಟಲ್ಲ ಇಂದಂಗೋಗು ಹಿಂಗನೆ ಪೋಯ್ತು ಎಂಜಾಯ್ಮೆಂಟ್ ಎಲ್ಲ ಮಾಕ ಪೋಯ ವ್ಲಾಗಲ್ಲಿ ನಾನು 3 ರೂಟ್ಸ್ ಚೆಂತು ರೆಸಾರ್ಟ್ ಅದವರು ವ್ಲಾಗ್ ಹಾಕಿ ತಿಟ್ಟದಿಂದ ನಂಗೆ ಪೋಯದು ಆ ರೆಸಾರ್ಟ್ ಅಂಟು ಈ ರೆಸಾರ್ಟ್ ಚೊಮ್ಮೆ ಬೆಲ್ಲಿ ಉಂಡು ಅದು ನಂಗೆ ಕಪಲ್ಸ್ ಪೇರೆ ಇದು ನಂಗೆ ಫುಲ್ ಫ್ಯಾಮಿಲಿ ಪೇರೆ അങ്ങനെ ചുമ വെല്ലുണ്ട് ഈ ರೆಸಾರ್ಟ್ നൈറ്റ് ഫുഡും ഞങ്ങൾ വെജ് ഉണ്ടെ ചുമത്തിന്ന അങ്ങനെ ഗീ റൈസ് ചപ്പാത്തി പനീർ കറി പിന്നെ ഗോബി മഞ്ചൂരിയൻ നല്ല ഫുഡും നല്ല ടേസ്റ്റ് എന്ത് ഫുഡും ಫುಡ್ಡೆಲ್ಲ ತಿಂಡಿತ್ತು ಬಂದಿಟ್ಟು ನಂಗೆ ಫಸ್ಟ್ ಮಕ್ಕೋಗು ಮ್ಯೂಸಿಕಲ್ ಚೇರ್ ಗೇಮ್ ಹಾಕ್ಯ ಅಲ್ಲಿ ವಿನ್ನಾಯಂಗೆ ಹೋಗು ಚಾಕ್ಲೇಟ್ಸ್ ಅಂತ ಬೆಚ್ಚಿತ್ತು ನಾನು ಫಸ್ಟ್ ಮಕ್ಕೋಗಿ ಹಾಕ್ಯ ನೆಕ್ಸ್ಟ್ ಬೆಲ್ಲಂಗೆ ಹೋಗು ಆನಿಂಗ್ ಹೋಗು അങ്ങനെ ಗೇಮೆಲ್ಲ ಹಾಕಿತ್ತು ನೆಕ್ಸ್ಟ್ ನಂಗೆ ರೂಮಿಗೆ ಪೋಯ ಮ್ಯೂಸಿಕಲ್ ಚೇರ್ ಮಾತ್ರ ಅಲ್ಲ ಏನು ಜನ ಬೇರೆ ಗೇಮ್ಸ್ ಮಾಕಿ ತಿನ್ನ അങ്ങനെ ಗೇಮೆಲ್ಲ ಆಯ್ತಾ ಮೊತ್ತಿಗೆ 12 ಗಂಟೆಂದು ಮೈ ತಿಂತು ಪಿನ್ನ ನಂಗೆ ರೂಮಿಗೆ ಪೋಯ ರೂಮಲ್ಲಿ ನಂಗೆ ಪಿಕ್ ಆ್ಯಂಡ್ ಆರ್ಟ್ ಚಾಲೆಂಜ್ ಹಾಕ ಚೆಂತು ಪಿಕ್ ಆ್ಯಂಡ್ ಆ್ಯಕ್ಟ್ ಚಾಲೆಂಜಲ್ಲಿ ಫಿಲ್ಮರ ಪೇರೆಲ್ಲಿತ್ತು ಅಲ್ಲಿ ಏದು ಫಿಲ್ಮರ ಪೇರು ಬಂದು ಅದ್ರ ನಂಗೆ ಆ್ಯಕ್ಟ್ ಹಾಕಿತ್ತು ಕಾಟೋಗು ಅದಂತೂ ನಂಗೆ ಫುಲ್ಲು ಜಾಲಿ ಹಾಕಿರ ನಂಗೆ ಹೋಗ ಫಿಲ್ಮೇ ನೋಕಿ ತಿಕ್ಕಲ್ಲ ಹಂಗಂತ ಓಲ್ಡ್ ಮೂವಿರು ಪೇರೆಲ್ಲ ಎಲ್ದಿತ್ತು ನಂಗೆ ಚಾಲೆಂಜ್ ಹಾಕಿರೋ ಅದಂತೂ ಫುಲ್ ಎಂಜಾಯ್ ಹಾಕಿರೋ ಹೊರಡತ್ತಾರುಂಡು 3 ಬ್ಲ್ಯಾಕ್ ಬಾ ಅಂತಾರಲ್ಲ ಒಂದು ಅದ ಕಿಬಿಡಿ ಬೈಕ್ ಬಿಡ್ದೇವ ಈ ಗೇಮ್ ಐಟಮ್ ಮತ್ತು 2 ಗಂಟೆ ತಿಂತು ಹಂಗನೆ ಎಲ್ಲ ಒಂದೊಂದು ಹೊರಗೆ ಹೋಗಿ ಸ್ಟಾರ್ಟ್ ಹಾಕ್ಯಾರು പിന്നെ ನಂಗೆ ನೆಕ್ಸ್ಟ್ ಮಾರ್ನಿಂಗ್ ನಂಗೆ ಹೋಗು 11 ಗಂಟೆಗೆ ಚೆಕ್ಔಟು ಹಂಗೆ ನಂದು ಮಾರ್ನಿಂಗ್ ನಂಗೆ ಫಸ್ಟಿಗೆ ಕ್ಯಾರಮ್ ಕಲ್ಚತ್ತೆಲ್ಲ പിന്നെ ಮಕ್ಕಳು ಪ್ಲೇ ಏರಿಯಾ ಉಂಡಲೆ ಅವಡೆಗೆಲ್ಲ ಪೋಯ್ತದೆಲ್ಲ ವೀಡಿಯೋ ಎಲ್ಲ ಕಿತ್ತು ಬಂದ ಲಾಸ್ಟ್ಗೆ ಜಂಡು ಕಾಯಿನ್ ಉಂಡು ಆರಿಡ್ರ ನೋಕ ಬಂತು ಇಪ್ಪ ಬುಲ್ಡು ಊടെ ನಂಗೆ ಹೋಗು ಟೇಬಲ್ ಟೆನ್ನಿಸ್ പിന്നെ ಸ್ಲೈಡಿಂಗ್ ಉಂಜಾಲು അങ്ങനത്തെದೆಲ್ಲ ಉಂಡು ಟೇಬಲ್ ಟೆನ್ನಿಸ್ ಅಂತೂ ಕಟ್ಟಾಯ್ತು ಬೂನ್ ತಿಂತೋಡೆ അങ്ങനെ ಅದರೊಳ್ಳೆ ವೀಡಿಯೋ ಹಾಕಿತ್ತು ಬಂದೆ
ವೀಡಿಯೋ ಎಲ್ಲ ಹಾಕಿತ್ತು ಬರ್ಮತ್ತಿಗೂ ನಾಷ್ಟ ರೆಡಿ ಇಂತು ಸುಬೈತು അങ്ങനെ ನಾಷ್ಟ ಎಲ್ಲ ತಿಂದೆ ನಾಷ್ಟ ಪುಲಾವ್ പിന്നെ ಇಡ್ಲಿ ಸಾಂಬಾರು അങ്ങനത്തെതെല്ല മിന്ത് നല്ല ടേസ്റ്റ് ಇಂತು ಕಾಫಿ ಬೇನೆಂಕ್ ಕಾಫಿ ಟೀ ಬೇನೆಂಗ್ ಗುಟ್ಟಿ അങ്ങനെ നല്ല ನಾಷ್ಟ നല്ല ಫುಡ್ಡು ನಂಗೆ ಇತ್ರ ತಿಂದಿದ್ಲು ಎಲ್ಲ ಫುಡ್ಡೆಲ್ಲ നല്ല ಮಿಂತು ನಾಷ್ಟ ಎಲ್ಲ ತಿಂದಿತ್ತು ನಂಗೆ ನೆಕ್ಸ್ಟ್ ರಿಟರ್ನ್ ಬರೋಗು ರೆಡಿ ಆಯ ಬರ್ಮೊತ್ತಿಗೂ ನಿಸರ್ಗಧಾಮತ್ತಿಗೆ ಪೋಯ್ತು ಗ್ಲಾಸ್ ಬ್ರಿಡ್ಜಿಗೆ ಪಾಯಿಂಟ್ ನೆರ್ಚಿತಿನ ಅಕ್ಕು ಮೊತ್ತಿಗೂ ನಿಸರ್ಗಧಾಮತ್ತಿಗೆಲ್ಲ ಪೋಯ್ತು ಬಂದರು ಗ್ಲಾಸ್ ಬ್ರಿಡ್ಜಿಗೆ ಪೋಯ್ತಲ ನಿಸರ್ಗಧಾಮತ್ತು ವೀಡಿಯೋ ನಾನು ನೆಕ್ಸ್ಟ್ ವ್ಲಾಗ್ಲಿ ಇಡ್ರೆ ಇನ್ಶಾಲ್ಲ 1 ನೈಟ್ 1 ಡೇ ಫುಲ್ ಸ್ಟೇ ಹಾಕಿಯಕ್ಕೆ 35,000 ಕೊಡ್ತೆಂಗು ನಂಗೆ ಫುಲ್ ಟೈಮ್ ವೇಸ್ಟ್ ಹಾಕಂಟು ಎಂಜಾಯ್ಮೆಂಟ್ ಹಾಕಿರ ನನಗೂ ನಲ್ಲೋ ಸ್ಯಾಟಿಸ್ಫ್ಯಾಕ್ಷನ್ ಆಯಿರು ಈ ಟೂರ್ ವ್ಲಾಗ್ ನಿಮಗೂ ಇಷ್ಟ ಆಯ್ತು ನಂಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಹಾಕೋರು ಮುಟ್ಟ ಉಳ್ಳ ಬೆಲ್ ಬಟನ್ ಪ್ರೆಸ್ ಹಾಕೋರು ಎಲ್ಲರಿಗೂ ಶೇರ್ ಹಾಕಿತ್ತು ಕೊಡ್ಕೋರು ನೆಕ್ಸ್ಟ್ ಇನ್ಶಾಲ್ಲ ನಲ್ಲೋ ಟೂರ್ ವ್ಲಾಗ್ ಮಾಯ್ತು ಬಂಡೆ ಥ್ಯಾಂಕ್ ಯು ಫಾರ್ ವಾಚಿಂಗ್